ಮೈನಿಚರಂಡಿ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ಮೈಸೂರು ನಾಟಿ ಕೋಳಿ ಅದ್ರ ಬಗ್ಗೆ ಒಂದು ಹಲವಾರು ರೈತರುಗಳ ಹತ್ರ ಒಂದು ಡಾಕ್ಯುಮೆಂಟ್ರಿ ಮಾಡ್ತಾಯಿದ್ರು. ಒಬ್ಬರು ಫಾರ್ಮರ್ ಇದ್ದಾರೆ, ಯಾವ ಊರು, ಏನೇನು ವಿಷಯ ಇದೆ, ಏನಕ್ಕೋಸ್ಕರ ನಾಟಿ ಕೋಳಿಗಳು ಸಾಕ್ತಾರೆ, ಅದ್ರ ಬಗ್ಗೆ ಎಲ್ಲ ಮಾತಾಡೋಣ. ಸರ್ ನಮಸ್ತೆ, ನಿಮ್ಮ ಹೆಸರು ಹೇಳ್ತೀರಾ? ನನ್ನ ಹೆಸರು ವಿನ್ಸೆಂಟ್ ಅಂದ್ಕೊಂಡು. ವಿನ್ಸೆಂಟ್ ಅಂತ. ಎಷ್ಟು ವರ್ಷದಿಂದ ನಾಟಿ ಕೋಳಿ ಸಾಕ್ತಾ ಇದ್ದೀರಾ? ಸರ್ ಸುಮಾರು ಒಂದು 5 ವರ್ಷದಿಂದ ನಾನು ನಾಟಿ ಕೋಳಿ ಸಾಕ್ತಾ ಇದ್ದೀನಿ. ಮೈಸೂರು ನಾಟಿ ಸಾಕ್ತಾ ಇದ್ದೀನಿ. ಓಕೆ, ಮೈಸೂರು ನಾಟಿ ಕೋಳಿನ ಏನಕ್ಕೆ ಸಾಕಬೇಕು ಅನ್ನಿಸ್ತು ನಿಮಗೆ? ಸರ್ ಇದು ಲೇಬರ್ ಪ್ರಾಬ್ಲಮ್ ಆಯಿತು ನಮಗೆ. ಅದರಿಂದ ಲೇಬರ್ ಪ್ರಾಬ್ಲಮ್ ಇರೋದ್ರಿಂದ ನಾವು ಮೈಸೂರು ನಾಟಿ ಕೋಳಿ ಅದೇ ನಾವೇ ಮಾಡ್ಕೊಳ್ಬೋದು ಅಂದ್ಕೊಂಡು ನಾಟಿ ಕೋಳಿ. ಎಷ್ಟು ದಿನಕ್ಕೆ ಒಂದ್ಸಲ ಬ್ಯಾಚ್ ಮಾಡ್ತೀರಾ? ಎಷ್ಟು ಕೋಳಿ ಸಾಕ್ತೀರಾ? ಸರ್ ನಾನು 20 ಡೇಸ್ಗೊಂದ್ಸಲ ಚಿಕ್ಸ್ನ ತಗೊಳ್ತಾ ಇರ್ತೀನಿ, ಮರಿಗಳನ್ನ. ಎಷ್ಟು ತೊಗೋತಾ ಇರ್ತೀರಾ? 500 700 ಆಗಿ ತಗೊಳ್ತಾ ಇರ್ತೀರಾ? ಓಕೆ. ಇದು ಮತ್ತು ಫೀಡ್ ಎಲ್ಲ ಏನು ಹಾಕ್ತೀರಾ ಡೈಲಿಯಾ ನೀವು? ಸರ್ ಮೊದಲು ಬಂದು ಸ್ಟಾರ್ಟಿಂಗ್ ಫೀಡ್ ಕೊಡಲೇಬೇಕು, ಸ್ಟಾರ್ಟರ್ ಮತ್ತು ಫ್ರೀ ಸ್ಟಾರ್ಟರ್. ಅದ್ರ ಮೇಲೆ ಭತ್ತ ಹಾಕ್ತೀವಿ, ರಾಗಿ, ಆಮೇಲೆ ಸ್ವಲ್ಪ ಈ ಹುಲ್ಲು, ತರಕಾರಿ, ವೆಜಿಟೇಬಲ್ ವೇಸ್ಟ್ ಅದೆಲ್ಲ ತಂದು ಹಾಕ್ತೀವಿ. ಈಗ ಒಂದು ನಾಟಿ ಕೋಳಿನ ಎಷ್ಟು ರೇಟಾಗಿ ಮಾರ್ತೀರಾ ಒಂದಕ್ಕೆ? ಈಗ ಅಕಸ್ಮಾತ್ ಎಷ್ಟು ದಿನಕ್ಕೆ ಹಾರ್ವೆಸ್ಟ್ ಮಾಡ್ತೀರಾ? ಇವತ್ತು 1ನೇ ತಾರೀಕು ತಂದೆ ಒಂದು 500 ಕೋಳಿ ತರಿಸ್ತೆ, 500 ಕೋಳಿನೇ ತರಿಸ್ತೆ ಅಂದ್ಕೊಳ್ಳಿ. ಎಷ್ಟು ದಿನ ಅದು ಹಾರ್ವೆಸ್ಟ್ ಮಾಡೋದಕ್ಕೆ ಬೇಕಾಗುತ್ತೆ, ಮಾರೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ? ಸರ್ ಸುಮಾರು ಅದು 110ರಿಂದ 115 ದಿನ ಬೇಕು. 115 ದಿನ. 115 ದಿನಕ್ಕೆ ಮಾರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಒಂದು ಬ್ಯಾಚ್ನ ಸಾಕಕ್ಕೆ ಎಷ್ಟು ಎಕ್ಸ್ಪೆಂಡಿಚರ್ ಬರುತ್ತೆ? ಒಂದು ಕೋಳಿ ಸಾಕಕ್ಕೆ ಎಷ್ಟು ಎಕ್ಸ್ಪೆಂಡಿಚರ್ ಬರುತ್ತೆ, ಎಷ್ಟಕ್ಕೆ ಮಾರ್ತೀರಾ? ಸರ್ ನಾವು ಕೆಜಿಗೆ ಬಂದು ಹೋಲ್ಸೇಲರ್ ಬಂದು 250 ಕೊಡ್ತೀವಿ. ಕೆಲವರು ಹಾಗೆ ಲೋಕಲ್ ಅವ್ರು ಬಂದರೆ 280 ಕೊಡ್ತೀವಿ. ಹಾಗೆ ಒಂದು ಕೋಳಿಗೆ. ಹೌದು. ಎಷ್ಟು ಎಕ್ಸ್ಪೆಂಡಿಚರ್ ಬರುತ್ತೆ? ಸರ್ ಎಕ್ಸ್ಪೆಂಡಿಚರ್ ನಾವು ಟೋಟಲ್ ಬ್ಯಾಚ್ ಹೋಗ್ತಾ ಇತ್ತಲ್ಲ, ಅದು ಕ್ಯಾಲ್ಕುಲೇಟ್ ಮಾಡಿ ಒಟ್ಟಿಗೆ ಎತ್ಬಿಡ್ತಾರೆ. ನಿಮ್ದು 500 ಕೋಳಿ ಒಟ್ಟಿಗೆ ಎತ್ಕೊಂಡು ಹೋಗ್ತಾರಾ? ಇಲ್ಲ, ಹಾಗಾಗಿ ಸ್ವಲ್ಪ ಹೋಗ್ತಾ ಇರ್ತದೆ. ಎಷ್ಟು ಹೋಗ್ತಾ ಇರುತ್ತೆ? ಒಂದು 50, 40, 30 ಆಗಿ ತಗೊಂಡು ಹೋಗ್ತಾ ಇರ್ತಾರೆ. ಹಾಗೆ ನಾವು ಒಟ್ಟಿಗೆ ಇದು ಬರೋದ್ರಿಂದ ನಾವು ಎಕ್ಸ್ಪೆಂಡಿಚರ್ ಇದು ಖರ್ಚು ಮಾಡಲ್ಲ, ಲೆಕ್ಕ ಹಾಕಲ್ಲ. ಇಲ್ಲ. ಓಕೆ. ನಾರ್ಮಲಾಗಿ ಒಂದು ಕೋಳಿಗೆ ಎಷ್ಟು ಬರ್ಬೋದು ನಿಮ್ಮದು? ಒಂದು ಸ್ವಲ್ಪ ಲೆಕ್ಕ ಇರುತ್ತಲ್ಲ? ಹಾಂ ಸರ್, ನಾರ್ಮಲಾಗಿ ನಮಗೊಂದು ಕೋಳಿಗೆ ಒಂದು 60 to 70 ರೂಪೀಸ್ ಅಷ್ಟೇ. ಒಂದು 110 ದಿನ ಸಾಕಿದ್ರೆ ಒಂದು ಕೋಳಿಗೆ 70 ರೂಪಾಯಿ ಲಾಭ ಬರುತ್ತೆ. ಒಂದು ಎಷ್ಟು ಸಾಯ್ಬೋದು? ಮೋರ್ಟ್ಗೇಜ್ ಎಷ್ಟು ಬರುತ್ತೆ? ಮಾರ್ಟಾಲಿಟಿ ಇಲ್ಲ ಸರ್, ಮಾರ್ಟಾಲಿಟಿ ಬಂದು ಒಂದು 2% ಬರ್ತದೆ ಅಷ್ಟೇ. ನಾಟಿ ಕೋಳಿ ಮಾರ್ಟಾಲಿಟಿ ಬರಲ್ಲ. ಕಡಿಮೆ. ಓಕೆ. ಬ್ರೂಡಿಂಗ್ ಎಲ್ಲ ಸ್ವಲ್ಪ ಚೆನ್ನಾಗಿ ಮಾಡ್ಕೊಂಡು ವ್ಯಾಕ್ಸಿನೇಷನ್ ಮಾಡಿಕೊಂಡ್ರೆ ಮಾರ್ಟಾಲಿಟಿ ಕಡಿಮೆ ಆಗ್ತದೆ. ಬ್ರೂಡಿಂಗೇ ಮೇಯ್ನ್ ಅಲ್ವಾ, ಅದರಿಂದ. ವ್ಯಾಕ್ಸಿನೇಷನ್ ಎಲ್ಲ ನೀವೇ ಮಾಡ್ತೀರಾ? ನಾನೇ ಮಾಡ್ತೀನಿ. ನೀವೇ ಮಾಡ್ತೀನಿ. ಎಲ್ಲ ಹೇಳ್ಕೊಟ್ಟಿದ್ದಾರಾ ಮೈಸೂರು ನಾಟಿ ಕೋಳಿಯವರು ಅಥವಾ? ಇಲ್ಲ ಸರ್, ನಾವು ಮೊದಲು ಇದು ಬಾಯ್ಲರ್ ಕೋಳಿ ಸಾಕ್ತಾ ಇದ್ದಿಲ್ಲ, ಅದರಿಂದ ವ್ಯಾಕ್ಸಿನೇಷನ್ ಎಲ್ಲ ನಮ್ಗೆ ಗೊತ್ತಿಲ್ಲ. ಬಾಯ್ಲರ್ ಕೋಳಿ ಏನಕ್ಕೆ ಸ್ಟಾಪ್ ಮಾಡಿದರೆ? ಸುಮಾರು ಒಂದು 17-18 ವರ್ಷ ಬಾಯ್ಲರ್ ಕೋಳಿ ಸಾಕ್ತಾ ಇದೆ ಸರ್. 17 ವರ್ಷ. ಅದೇನಕ್ಕೆ ಸ್ಟಾಪ್ ಮಾಡಿ? ಅದರ ಲಾಭ ಜಾಸ್ತಿ ಇರುತ್ತಲ್ಲ ಅದರಲ್ಲಿ? ಇಲ್ಲ ಸರ್, ಮಾರ್ಟಾಲಿಟಿ ಅದೆಲ್ಲ ಜಾಸ್ತಿ ಬರ್ತಾಯಿತ್ತು. ಲೇಬರ್ ಪ್ರಾಬ್ಲಮ್ ಆಯಿತು ನಮಗೆ. ಅದರಿಂದ ಅದನ್ನ ಸ್ಟಾಪ್ ಮಾಡಿದ್ವಿ. 1 ಇಯರ್ ಸ್ಟಾಪ್ ಮಾಡಿ ಆಮೇಲೆ ನಾಟಿ ಕೋಳಿ ಸ್ವಲ್ಪ ಇನ್ಕಮ್ ಬಂದರೂ ಆರಾಮಾಗಿ ನಿಮ್ಮದೇ ಬರಲಿ ಅಂತೇಳಿ. ಓಕೆ. ಒಂದು ವಿನ್ಸೆಂಟ್ ಸರ್ ಒಂದು ನಾಟಿ ಕೋಳಿ ಸಾಕ್ತಿದ್ದಾರೆ, ಮೈಸೂರು ನಾಟಿ ಕೋಳಿ. ಅದ್ರ ಬಗ್ಗೆ ಇನ್ನೂ ಹಲವಾರು ವಿಚಾರಗಳ ಬಗ್ಗೆ ಮಾತಾಡೋದು. ನೀವು ಮೊಟ್ಟೆ ಎಲ್ಲ ಮಾಡಲ್ವಾ? ಮೊಟ್ಟೆ ಮಾಡ್ತೀವಿ ಸರ್. ಮೊಟ್ಟೆ ಮಾಡ್ತೀವಿ. ಮೊಟ್ಟೆ ಎಷ್ಟು ತೆಗಿದ್ದೀರಾ? ಹಂಗೆ ಮೊಟ್ಟೆ ನಮಗೆ ಈಗ ಕೆಲವು ಸಲ ನಮಗೆ ಕಡಿಮೆ ಆಗಿದೆ. ಇಲ್ಲಾಂದರೆ ಡೈಲಿ ಒಂದು 60-70 ಮೊಟ್ಟೆ ಬರ್ತಾಯಿತ್ತು. ಮೊಟ್ಟೆ ಸೇಲ್ ಮಾಡ್ತೀವಿ. 10 ರೂಪೀಸ್ ಆಗಿ ಒಂದು ಮೊಟ್ಟೆನ ಸೇಲ್ ಮಾಡ್ತೀವಿ. ಇಲ್ಲೇ ತಗೊಂಡು ಹೋಗ್ತಾರೆ ಬಂದು? ಸರ್ ಇಲ್ಲೇ ಬಂದು ತೊಗೊಂಡು ಹೋಗ್ತಾರೆ. 10 ರೂಪೀಸ್ ಅಂತ. ಇನ್ನೂ ಒಂದು ಹಲವಾರು ವಿಚಾರಗಳ ಬಗ್ಗೆ ಮಾತಾಡೋಣ ಬನ್ನಿ.